ಸೊ ಗೈಸ್, ಇವತ್ತು ನಾನು ವಿಸಿಟ್ ಮಾಡಿರೋದು ಶಬರಿ ಅಕ್ವೇರಿಯಂ ಅನ್ನೋ ಒಂದು ಪೆಟ್ ಶಾಪ್ನ. ಆ್ಯಂಡ್ ಈ ಒಂದು ಪೆಟ್ ಶಾಪ್ನ ಲೊಕೇಶನ್ ಲಿಂಕ್ ನನ್ನ ಬಯೋದಲ್ಲಿದೆ. ಆ್ಯಂಡ್ ಆಲ್ಸೋ ಈ ಒಂದು ಶಾಪ್ನ ಫೋನ್ ನಂಬರ್ ನನ್ನ ಒಂದು ಕ್ಯಾಪ್ಷನಲ್ಲಿ ಜೊತೆಗೆ ಕಮೆಂಟಲ್ಲಿ ಪಿನ್ ಮಾಡಿ. ಆ್ಯಂಡ್ ನಾನೇನಿಕಪ್ಪ ಈ ಒಂದು ಶಾಪ್ನ ಅಡ್ರೆಸ್ ಮತ್ತೆ ಫೋನ್ ನಂಬರ್ನ ಫಸ್ಟೇ ಕೊಟ್ಟೆ ಅಂದರೆ ಒಂದಷ್ಟು ಜನ ಬರ್ಡ್ಸ್ನ ಹುಡುಕ್ತಾ ಇರ್ತೀರಾ ಹ್ಯಾಂಡ್ ಟೇಮ್ಡ್, ಅದರಲ್ಲೂ ಕೂಡ ರೀಸನಬಲ್ ಪ್ರೈಸಲ್ಲಿ ಹುಡುಕ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರನೇ ಫಸ್ಟೇ ಇನ್ಫಾರ್ಮೇಷನ್ ಕೊಟ್ಟಿದ್ದು. ಬಿಕಾಸ್ ಈ ಒಂದು ಶಬರಿ ಅಕ್ವೇರಿಯಂ ತುಂಬಾ ಫೇಮಸ್ ಆಗಿರೋದು ಇವ್ರ ಹತ್ರ ಸಿಗೋ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ಗೆ ಆಯ್ತಾ. ಇವರ ಫಸ್ಟ್ ಪ್ರಿಯಾರಿಟಿ ಬಂದು ಬರ್ಡ್ಸು. ಆ್ಯಂಡ್ ಲಿಟ್ರಲಿ ಇವ್ರ ಹತ್ರ ಆಲ್ ಟೈಪ್ಸ್ ಆಫ್ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಸಿಗುತ್ತೆ. ಅಂಡ್ ಇವ್ರ ಹತ್ರ ಸಿಗೋ ಬರ್ಡ್ಸ್ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಇರುತ್ತೆ. ಅಂಡ್ ಆಲ್ಸೋ ನಾನು ಆಗ್ಲೇ ಹೇಳ್ದಂಗೆ ಈ ಒಂದು ಶಾಪು ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಗೆ ತುಂಬಾನೇ ಫೇಮಸ್. ಅದರಲ್ಲಿ ಒಂದು ಎಕ್ಸಾಂಪಲ್ ನ ಕೊಡ್ತೀನಿ. ಅಂಡ್ ನೀವು ಬೇರೆ ಬೇರೆ ಶಾಪ್ ಅಲ್ಲಿ ನೋಡಿರ್ತೀರಾ ಕಾಕ್ಟೈಲ್ ಅಥವಾ ಪೈನಾಪಲ್ ಕನೂರ್ ಇಲ್ಲ ಸನ್ ಕನೂರ್ ಹ್ಯಾಂಡ್ ಟೇಮ್ಡ್ ಆಗಿರೋದು. ಯಾವತ್ತಾದ್ರೂ ಜಾವಾ ಫಿಂಚಸ್ ಹ್ಯಾಂಡ್ ಟೇಮ್ಡ್ ಆಗಿರೋದು ನೋಡಿದೀರಾ? ಸೊ ಈ ಒಂದು ಶಾಪ್ ಅಲ್ಲಿ ನಿಮಗೆ ಜಾವಾ ಫಿಂಚಸ್ ಮತ್ತೆ ನಾರ್ಮಲ್ ಫಿಂಚಸ್ ಹ್ಯಾಂಡ್ ಟೇಮ್ಡ್ ಆಗಿರೋದು ಸಿಗುತ್ತೆ. ಸೊ ಅದಕ್ಕೆ ಹೇಳಿದ್ದು ನಾನು ಈ ಒಂದು ಶಾಪು ಬರೀ ಬರ್ಡ್ಸ್ ಗೆ ಫೇಮಸ್ ಅಂತ. ಅಂಡ್ ನೀವೇನಾದ್ರೂ ಬರ್ಡ್ಸ್ ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಈ ಒಂದು ಶಬರಿ ಅಕ್ವೇರಿಯಂ ನ ವಿಸಿಟ್ ಮಾಡಿ. ಅಂಡ್ ನೀವು ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಂಡು ವಿಸಿಟ್ ಮಾಡಿ, ನಿಮಗೆ ಅಡಿಷನಲ್ ಡಿಸ್ಕೌಂಟ್ ಆಗುತ್ತೆ. ಅಂಡ್ ನಾನು ನಾಳೆಯಿಂದ ಕಂಟಿನ್ಯೂಸ್ ಆಗಿ 4 ದಿನ ಡೈಲಿ 2 ವಿಡಿಯೋನ ಪೋಸ್ಟ್ ಮಾಡ್ತೀನಿ, ಒಂದು ಬೆಳಗ್ಗೆ ಒಂದು ಸಂಜೆ. ಅಂಡ್ ಆ ಒಂದು ವಿಡಿಯೋದಲ್ಲಿ ಈ ಒಂದು ಶಾಪ್ ನ ಓನರ್ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ನ ಕೊಡ್ತಾರೆ. ಸೊ ಆ ಒಂದು ಇನ್ಫಾರ್ಮೇಶನ್ ನ ತಿಳ್ಕೋಬೇಕು ಅಂದ್ರೆ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಂಡು ರೆಡಿ ಆಗಿರಿ. ಅಂಡ್ ಈ ಒಂದು ಶಾಪ್ ನ ವಿಸಿಟ್ ಮಾಡಬೇಕು ಅಂದ್ರೆ ಅಡ್ರೆಸ್ ನನ್ನ ಬಯೋದಲ್ಲಿದೆ. ಅಂಡ್ ಆಲ್ಸೋ ಫೋನ್ ನಂಬರ್ ಕ್ಯಾಪ್ಷನ್ ಅಲ್ಲಿ ಇದೆ, ಮರಿದಿರಾ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.